ಪುಷ್ಪಶ್ಚ ಪದ್ಮಶ್ಚ ಶಂಖೋ ಮಕರಕಚ್ಛಪೋ ಮುಕುಂದ ಕುಂದ ನೀಲಾಶ್ಚ ಕರ್ವಶ್ಚ ನಿದಯೋ ನವಾ. ಪದ್ಮ, ಮಹಾಪದ್ಮ, ಅರವಿಂದ, ಕಮಲ, ಉತ್ಪಲ, ಮಹೋತ್ಪಲ, ಶತಪತ್ರ, ಸಹಸ್ರಪತ್ರ, ಕುಶೇಷಯ, ಪಂಕೇರುಹ, ತಾಮರಸ, ಸಾರಸ, ಸರಸೀರುಹ. ನೋಡಿ, ಸಂಸ್ಕೃತ ಭಾಷೆಯಲ್ಲಿ ಪದ್ಮ ಪದಕ್ಕೆ 36,000ಕ್ಕೂ ಹೆಚ್ಚು ಪರ್ಯಾಯ ವಾಚಕಗಳಿವೆ ಅಂತ ಹೇಳ್ತಾರೆ. ಗುರುಮತೆ, ಇಲ್ಲಿ ನೋಡಿ, ಮಖಾನ. ಮಖಾನ ಇದೆಯಾ? ತಿಂದು ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನಿಟ್ಕೊಂಡು ನಾವು ಬೇಕಾದಷ್ಟು ಔಷಧಗಳನ್ನು ತಯಾರು ಮಾಡ್ತೀವಿ. ಮದ್ಯಾಗುರ್ವಾಜ್ಯ ಸುಮನ ಪದ್ಮಚಂದನ ಚಂಪಕೈಹಿ. ಚಕ್ರಗಳು ಕುಂಡಲಿನಿ ಶಕ್ತಿ ಪ್ರವಹಿಸುವ ಕೇಂದ್ರ ಬಿಂದುಗಳು. ಮೂಲಾಧಾರ ಮೊದಲ್ಗೊಂಡು ಎಲ್ಲವೂ ಕಮಲಗಳೇ. ಬಾಲೇ ತವ ಮುಖಾಂಭೋಜೆ ದೃಷ್ಟಮಿಂದಿ ವರದ್ವಯ. ಈ ನಿನ್ನ ಮುಖ ಕಮಲದಲ್ಲಿ ಕಮಲದಂಥ ಈ 2 ಕಣ್ಣುಗಳು. Tell me, what is it? ಪದ್ಮ, the lotus. Kam is water. Alam is to decorate. That which decorates water is Kamalam. ಮಂತ್ರತಂತ್ರಾದಿ ಗಹನ ವಿದ್ಯಾವನ ವಿಹಾರಿಣಿ. ಕಮಲದ ಹೂವಿನ ಬೀಜದ ಜೀವಿತಾವಧಿ ತುಂಬಾ ದೀರ್ಘವಾದದ್ದು. ದೇವಿಯೇ ಸರ್ವದೇ ಕಾಯೌ ಜೀವದೇವನ ಕೋವಿದೆ ದೇವದೇವನ ದೇಹಸ್ಥೆ ಭಾವದೇಶ ದಯಾಸ್ಪದೆ. ಮೂರ್ತಿ ಶಿಲ್ಪದಲ್ಲಿ ದೇಹ ದೇವಾಲಯ ಎರಡಕ್ಕೂ ಕಮಲವೇ ಆಧಾರ. ಕಮಲಾಸನ ಕಮಲಾಪತೆ. ಬೌದ್ಧರ ಕಾಲವನ್ನ ಕಮಲದ ಹೂವಿನಿಂದಲೇ ತಿಳಿಯೋದು.